ಜೊತೆಗೆ ಈಗ ನಾನು ಕೋವಾ ತೆಕ್ಕೊಂಡಿದ್ದೇನೆ. ಒಂದು 80 ರುಪೀಸ್ ಅಷ್ಟು ಕೋವಾ ತೆಕ್ಕೊಂಡಿದ್ದೇನೆ ನೋಡಿ. ಇಷ್ಟು ಕೋವಾ ತೆಕ್ಕೊಂಡಿದ್ದೇನೆ. ಇದೀಗ ನೀರು ಹಾಕಬೇಕು. ಇದಕ್ಕೆ ನಾನು ಪ್ಯಾನ್ ಮೇಲೆ ಗ್ಯಾಸ್ ಹಚ್ಚಿಟ್ಟಿದ್ದೇನೆ. ಕೋವನ ಫ್ರೀಸರಲ್ಲಿ ಇಟ್ಟಿದ್ದೆಲ್ಲ ಸ್ವಲ್ಪ ಗಟ್ಟಿಯಾಗಿದೆ. ಹಾಗೆ ಇದು ಸ್ವಲ್ಪ ಈಗ ನೀರು ಹಾಕಬೇಕು. ಸ್ವಲ್ಪ ನೀರಾಗುತ್ತೆ ಇದು ಬಿಸಿಗೆ. ಈಗ ಇದು ಸ್ವಲ್ಪ ನೀರಾಗ್ತಾ ಇದೆ ನೋಡಿ. ಅಂದರೆ ಐಸಲ್ಲಿ ಇಟ್ಟಿದ್ದೆಲ್ಲ ಸ್ವಲ್ಪ ಗಟ್ಟಿಯಾಗಿತ್ತು. ಅದಕ್ಕೆ ಸ್ವಲ್ಪ ಬೇಗ ತೆಗೆದಿಟ್ಟರೆ ಒಳ್ಳೆಯದು ಹೊರಗಡೆ. ನೀರು ಹಾಕ್ತಾ ಇದೆ ನೋಡಿ. ಇದು ಬೇಕ್ರಿಯಲ್ಲೆಲ್ಲ ಸಿಗುತ್ತೆ ಕೋವಾ. ಸ್ವಲ್ಪ ನೀರು ಹಾಕ್ಬೇಕಿದು. ಈ ಥರ ಮಾಡಿ ನೋಡಿ. ಇದನ್ನು ನಾವು ಮನೆಯಲ್ಲೇ ಮಾಡ್ಬೋದು ಕೋವನ. ಮಿಲ್ಕ್ ಪೌಡ್ರು ಮತ್ತು ಕಾರ್ನ್ ಪೌಡರ್ ಎಲ್ಲ ಯೂಸ್ ಮಾಡ್ತೀನಿ. ಈಗ ನೀರು ಹಾಕ್ತಾ ಇದೆ ಅಲ್ಲ. ಈಗ ನೋಡಿ ನೀರು ಹಾಕ್ತಾ ಇದೆ. ಈಗ ನಾನು ಶುಗರ್ ಹಾಕಬೇಕು. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಡಬೇಕು. ಈಗನೇ ಕೈ ಆಡಿಸ್ತಾ ಇರಬೇಕು. ಇದು ಸ್ಮೆಲ್ ಬರುತ್ತೆ, ಚೆನ್ನಾಗಿರುತ್ತೆ. ಬೇಕರಿ ಮಾಡಿದಾಗೇನಿರುತ್ತೆ ಇದು. ಈಗ ನಾನು ಶುಗರ್ ಹಾಕ್ತಿದ್ದೀನಿ. ಅರ್ಧ ಕಪ್ಪಷ್ಟು ಶುಗರ್ ತಗೊಂಡಿದ್ದೇನೆ. ಇದು 1 ಕಪ್ಪಷ್ಟು ಇತ್ತು. ನಾನು ಅರ್ಧ ಕಪ್ಪಷ್ಟು ಶುಗರ್ ತಗೊಂಡಿದ್ದು. ಶುಗರ್ನ ಮಿಕ್ಸಿಯಲ್ಲಿ ಪುಡಿ ಮಾಡಿದ್ದು. ಶುಗರ್ ಪೌಡ್ರ್ ಹಾಕ್ತಾ ಇದ್ದಿದ್ದು. ಶುಗರ್ ಹಾಕಿದರೆ ತುಂಬ ಲೇಟ್ ಆಗುತ್ತೆ ಅದು. ಈಗ ಹಾಕಿದರೆ ಬೇಗ ಆಗುತ್ತೆ ಇದು. ಮಾಡಿದಾಗ ನೀರಿನ ಆಗುತ್ತೆ. ಸ್ವಲ್ಪ ಕಟ್ಟಿ ಟೈಪಲ್ಲಿ ಬರಬೇಕಿದು. ಇದಕ್ಕೆ ಯಾವುದೇ ತುಪ್ಪ ಎಲ್ಲ ಹಾಕಬಾರ್ದು. ಇದು ಎರಡೇ, ಕೋವಾ ಮತ್ತು ಶುಗರ್. ಈ ಥರ ಥಿಕ್ನೆಸ್ ಬರಬೇಕು ನೋಡಿ. ಸ್ವಲ್ಪ ಗಟ್ಟಿ ಆಗ್ತಾ ಬಂದಿದೆ. ಈಗ ನಾನು ಗ್ಯಾಸ್ ಬಂದ್ ಮಾಡ್ತೀನಿ. ತಣ್ಣಗಾದ್ಮೇಲೆ ಇದು ಸ್ವಲ್ಪ ಗಟ್ಟಿಯಾಗುತ್ತೆ. ಗ್ಯಾಸ್ ಆಫ್ ಮಾಡ್ತೀನಿ. ನಾವು ಮಾಡೋ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಬಾಯ್ ಬಾಯ್.